ನನ್ನ ಪ್ರೀತಿಯ ಶರವೇಗದ ಶರದ ಇಂಥ ಹಸಿರು ತುಂಬಿದ ವಾತಾವರಣದಲ್ಲಿ ಒಂದು ಪ್ರೇಮ ಗೀತೆ ಏನಾದರೂ ಹಾಡಬಾರದು? ಆಯ್ತು, ನಿಮ್ಮಿಷ್ಟದ ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆ ಇರುವೆ, ಹೊಸ ಇತಿಹಾಸವ ನನ್ನನ ಬರೆಯುವೆ, ಜೀವ ಹೋಗು ತನಕ ಜೊತೆ ಇರುವೆ, ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆ ಇರುವೆ, ಈ ಲೋಕ ಮನೆಯದೆ ನೆನೆಯುವ ಹೊಸ ಇತಿಹಾಸವ ನಲ್ಲೇ ನಾ ಬರೆಯುವೆ, ಜೀವ ಹೋಗು ತನಕ ಜೊತೆ ಇರುವೆ. ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆ ಇರುವೆ. ಜೀವ ಕೊಡುವೆ, ಜೀವ ಹೋಗು ತನಕ ಜೊತೆ ಇರುವೆ. ಹೊಸ ಇತಿಹಾಸವ ನನ್ನನ ಬರೆಯುವೆ, ಜೀವ ಹೋಗು ತನಕ ಜೊತೆ ಇರುವೆ, ಜೀವ ಹೋಗು ತನಕ ಜೊತೆ ಇರುವೆ, ಜೀವ ಹೋಗು ತನಕ ಜೊತೆ ಇರುವೆ, ಜೀವ ಹೋಗು ತನಕ ಜೊತೆ ಇರುವೆ.
ಸರೋಜ, ಇಲ್ಲಿವರೆಗೂ ಯಾವುದು ಹೂ ಎಂದು ನಂಬಿ ಮೋಸ ಹೋಗಿದ್ನೋ, ಇಂದು ಅದೇ ಹೂ ಕೆಟ್ಟ ವಿಷ ತುಂಬಿದ ಸರ್ಪವಾಗಿ ನನ್ನ ಇಡೀ ಸಂಸಾರವನ್ನೇ ಹಾಳು ಮಾಡುತ್ತದೆ ಎಂದು ನನ್ನ ಕನಸಿನ ಮನಸ್ಸನ್ನು ಕಡಿದಿಲ್ಲ. ಲೇ ಸರೋಜ, ಕಡೆಗೂ ತೋರಿಸಿ ಬಿಟ್ಟಲೇ ನಿನ್ನ ಹೂ ಸರುವಳೆಂತ ಬಣ್ಣವನ್ನು. ಲೇ ನಾಗೇಂದ್ರ, ನಿನ್ನನ್ನು ನನ್ನ ಹಿರಿಯಣ್ಣನೆಂದು ನಂಬಿ ನನ್ನ ಹೃದಯದಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದೆ. ಇಂದು ಅದೇ ಹೃದಯಕ್ಕೆ ಮೋಸ ಎಂಬ ಚೂರಿಂದ ಹರಿದು ನನ್ನ ಕೊಲ್ಲುತ್ತಾನೆ ಅಂತ ನನ್ನ ಕನಸಿನ ಸಹ ಕಂಡಿದ್ದಿಲ್ಲ. ಸಾಗರ್, ಇದು ಕಲಿಯುಗ. ನಂಬಿದವರ ಮನೆಯಲ್ಲಿರುವ ಹೆಣ್ಣನ್ನು ಹೊತ್ತುಕೊಂಡು ಒಯ್ಯುವ ಯುಗ. ಮಾನಗೆಟ್ಟ ಮಿತ್ರ ದ್ರೋಹಿ ಸರೋಜ, ನೀನು ಹೆಣ್ಣಲ್ಲ, 1000 ಗಂಡಸರಿಗೆ ಸೆರಗು ಹಾಕುವ ಸೂಳಿ. ನಿನ್ನಂತ ಸೂಳೆಯ ಮಾತು ನಂಬಿ ದೇವರಿಗಿಂತ ಮಿಗಿಲಾದ ನನ್ನ ಅಣ್ಣಂದರಿಗೆ ಕೊಡಬಾರದ ಕಷ್ಟಗಳನ್ನು ಕೊಟ್ಟು ಇಲ್ಲಬಾರ ಲಾಭಗಳನ್ನು ಹೊರಿಸಿ ಕೈಲಾರೆ ಕತ್ತಿ ಈಚೆಗೆ ಹೊರಗೆ ಹಾಕುವಂತ ಮಾಡಿದೆ. ನಿನ್ನವರೆಗೂ ನಾನು ಇಲ್ಲಿಯೂ ಸುಮ್ಮನೆ ಇರುವುದು ನನ್ನ ಹೇಳಿತನ ಎಂದು ನೀನು ತಿಳ್ಕೊಂಡಿದ್ದೆ. ಸರೋಜ, ನೀನು ಇನ್ನು ಯಾವ ಕಾಲಕ್ಕೂ ಬದುಕಬಾರದು. ಲೇ, ಅಷ್ಟೊಂದು ತ್ರಾಸ್ ತೆಗೆದುಕೊಂಡು ರಕ್ತ ಸುಟ್ಕೊಳ್ಬೇಡಿ. ನಾನು ನಿಮ್ಮ ಅಣ್ಣ ಮಾಡಿದ ಒಂದೇ ಒಂದು ಮೋಸಕ್ಕೆ ನಾನು ನಿಮ್ಮ ತುಂಬಿದ ಸಂಸಾರದಲ್ಲಿ ನಾಶ ಮಾಡೋದಕ್ಕೋಸ್ಕರ ಸೊಸೆಯಾಗಿ ಬಂದೆ. ಅಷ್ಟೇ ಅಲ್ಲ, ನಿನ್ನ ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸಿ ನಿನ್ನ ಸತ್ಯಾಗಿ ಈ ಮನೆ ಸೇರ್ಕೊಂಡೆ. ಸರೋಜ, ಎಲ್ಲರಿಗೆ ಹೆಣ್ಣು ಗೌರವ ಲಕ್ಷ್ಮಿ, ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ ಎಂದು ಆದರೆ ನೀನು ಹೆಣ್ಣಲ್ಲ. ನಿನ್ನ ಸವಾಸ ಮಾಡಿ ನಾನು ನನ್ನ ಕೈಲಾರೆ ನಾನೇ ಕತ್ತೀಚಿಗೆ ಸಾಯಿಸಬೇಕನ್ನ ಅನಿಸ್ತಿದೆ. ದಯಮಾಡಿ ನಿನ್ನನ್ನು ನಾನು ಕ್ಷಮಿಸಿ ಬಿಡುತ್ತೇನೆ. ಹೆಣ್ಣು ನಂಬಿದ್ರೆ ಪ್ರಾಣ ಕೊಡುತ್ತಾಳೆ, ನಂಬದಿದ್ರೆ ಪ್ರಾಣ ತೆಗಿತಾಳು. ಗುಡ್ ಬಾಯ್. ರಾಮ, ಸತ್ಯ ಧರ್ಮಕ್ಕಂತ ಹರಿತವಾದ ಪೆನ್ನೆಂಬ ಅಸ್ತ್ರದಿಂದ ನಮ್ಮ ನೀಚ ಕೃತ್ಯಗಳನ್ನು ಸಮಾಜಕ್ಕೆ ಓದಲು ಕೊಡುವನು ಹಣೆ ಬರ ಹೀಗಾಯ್ತಲ್ಲ ಅನ್ನೋದು ನನಗೆ ತುಂಬಾ ದುಃಖವಾಗುತ್ತದೆ. ಆದರೆ ಏನು ಮಾಡುವುದು? ನಿಜ ಮಗಳು, ನೀನು ಬರೆದಿಟ್ಟ ಅವ್ಯಾರದ ಪುಸ್ತಕವನ್ನು ಎಲ್ಲಿಟ್ಟಿದ್ಯಾ ಎಂದು. ಕೆಂಪು ತಗಳಿ ನಿಮ್ಮ ಆವಾಜಿಗೆ ಬೆದರಿ ಬೆಂಡಿಕಾಯಾಗಿ ನೀವು ಕೇಳಿದ ತಕ್ಷಣ ನಿಮ್ಮ ಕೈಯಲ್ಲಿ ಪುಸ್ತಕ ಕೊಟ್ಟು ಹೋಗಲು ನಾನೇನು ಹೇಳಿಯಲ್ಲ. ನಿಮ್ಮ ನ್ಯಾಯದ ಹೋರಾಟಕ್ಕೆ ತಿಲಾಂಜಲಿ ನೀಡಲು ಬಂದಿದ್ದಾನೆ ಹೊಳೆ ಸಾಲಿನ ಹುಲಿಯಾಗಿ. ಒಳ್ಳೆ ಸಾಲಿನ ಹುಲಿ ಏರಮ್ಮ ಉತ್ತರ ಮಳೆ ಗುಡುಗಿದಂತೆ ನಮ್ಮ ಮುಂದೆ ಗುಡುಗಿದವರು ಕೆತ್ತವರ ಕೈಯಲ್ಲಿ ಮಣ್ಣು ಹಾಕಿಸಿಕೊಳ್ಳದೆ ಸುಟ್ಟು ಹೋಗಿದ್ದರೆ ನಮ್ಮ ಬಂಗ್ಲೆಯಲ್ಲಿ. ಲೇ ತಾಯಿಗಂಡನೆ, ನಿನ್ನಂತ ನಿಷ್ಕಮಲದ ರಾವಣರು ಜನಿಸಿದಾಗಲೇ ಈ ರಾಮ ರಾಜ್ಯ ರಾವಣ ರಾಜ್ಯವಾಗಿ ಬೆಳೆಯುತ್ತಾ ಅವನತಿ ಅಂಚಿನಲ್ಲಿ ಬಂದು ನಿಂತಿದೆ. ನಿಮ್ಮಂತವರಿಂದ ಪಾಪ ಹೆಚ್ಚಾಗಿ ಮಳೆರಾಯ ಸಹ ಮುನಿಸಿಕೊಂಡಿದ್ದಾನೆ. ಎಲ್ಲಿ ನೋಡಿದರೂ ದನಕರಿಗಳಿಗೆ ಕುಡಿಯಲಿಕ್ಕೆ ನೀರು ತಪ್ಪಿಲ್ಲ, ರೈತರ ಗೋಳಾಟ ತಪ್ಪಿಲ್ಲ. ಅಂದಮೇಲೆ ನಿಮ್ಮಂತವರಿಂದ ರಾಮ ರಾಜ್ಯ ಸ್ಥಾಪಿಸುವುದು ಅಸಾಧ್ಯ. ರಾಮರಾಜ್ಯ ಸ್ಥಾಪಿಸುವ ಮರಿಗಾಂಧಿ, ಹುಲಿಯಂತೆ ಕಚ್ಚಿಸಿದರೆ ನಿನ್ನ ಗಂಡಸ್ತಂದ ನರವನ್ನೇ ಕತ್ತರಿಸಿ ಬಿಡುತ್ತೇನೆ. ಸುಮ್ಮನೆ ಮೈಸೂರು ಶಿಲಾಪಾಲಕ್ಕೆಂತಿರುವ ನಿನ್ನ ಮುದ್ದಾದ ಸೊಸೆಯನ್ನು 3 ಲೋಕದ ಗಂಡರ ಗಂಡ ಎನಿಸಿರುವ ದೇವೇಂದ್ರ ಮಂಚಕ್ಕೆ ರಾತ್ರಿ ರಾಣಿಯಾಗಿ ಕಣ್ಣಿಟ್ಟು ಪೂರ್ಣನಂತೆ ಕಣ್ಮರೆಯಾಗು. ಲೇನಾಯ್ಯ, ಮುತ್ತಿನಂತ ಸೊಸೆಯನ್ನು ನಿಮ್ಮಂತ ನಿರ್ಗುಣರ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ನಿನ್ನ ತರ ತಲೆ ಹುಡುಕನಲ್ಲ. ಪ್ರಾಣ ಹೋದರೂ ಮಾನ ಉಳಿಸಿಕೊಳ್ಳುವ ರೈತನ ಮಗ. ಲೇರಮ್ಮ, ಈ ದೇವೇಂದ್ರ ಚೀರಿದರೆ ಲೋಕ ಅಷ್ಟೇ ಅಲ್ಲ, ಭೂಕಂಪ ಆಗುವಂತೆ 42 ವಯಸ್ಸು ದಾಟಿದರು. ಇನ್ನೂ 18 ವರ್ಷ ಯುವಕರಂತೆ ನನ್ನ ಶರೀರದಲ್ಲಿ ರಕ್ತ ಕಥನೆ ಕುದಿಯುತ್ತದೆ. ಲೇರಮ್ಮ, ಈ ನಾನು ಕೆಟ್ಟರೆ ಇವಳು ಗಂಡು ಮಹಿಳೆ ರೀ, ಗಂಡು ಬಟ್ಟೆ ಹಿಡ್ಕೊಂಬಂದ್ರೆ ನಮ್ಮ ಕತ್ತಿನ ಮುಗಿಸೇ ಬಿಡ್ತಾನ. ದೌಡ್ ಹೋಗಂಬರ್ರಿ ಅಪ್ಪ. ದೇವೇಂದ್ರ, ದೇವರಂತ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ, ಸತಿ ಸಾವಿತ್ರಿ ಅಂತ ನನ್ನ ಹೆಂಡತಿಯನ್ನು ಕಟ್ಟಿ ಹಾಕಿ ಅವರಿಗೆ ಚಿತ್ರ ಅಂದ್ರೆ ಕೊಡ್ತಿರಲ್ಲ, ಮುಗೀತಿರ್ಲೇ ನಿಮ್ಮ ಬಾ ಮೈಲಾರಿ ಬಾ. ನೀನು ಬಂದೇ ಬರ್ತೇನೆ ನನಗೆ ಚೆನ್ನಾಗಿ ಗೊತ್ತಿತ್ತು. ಮೈಲಾರಿ, ನಿಮ್ಮಂತವ್ರಿಗೆ ಎದರಲು ನಾವೇನು ರಾತ್ರಿ ಅಡ್ಡಾಡುವ ಪಾಳಿವಲದಲ್ಲಿರುವ ಹಂದಿ ಮರಿದಂತೆ ತಿಳಿದುಕೊಂಡಿರುವ ಮುಷ್ಟಿ ಹಿಡಿದು ಬಂದ ಮುನ್ನುಗ್ಗವರನ್ನು ಮಂಡೆ ಮುರಿಯುವ ಖತರ್ನಾಕ್ ಬುದ್ಧಿಯವರು ನಾವು. ಮಂಡೆ ಮುರಿಯುವ ಮುಂಡೆ ಮಕ್ಕಳ, ನೀವು ಗುಂಪು ಕಟ್ಟಿಕೊಂಡು ಗಂಡಸರೊಂದಿಗೆ ರಂಗಕ್ಕೆ ಧುಮುಕಿದರೆ ನೀವು ಸೂರ್ಯ ಎಂದು ತಿಳಿದು ಯುದ್ಧಕ್ಕೆ ಸನ್ನಿಧರಾಗುವುದು ವೀರರ ಲಕ್ಷಣ. ಬೇಡ ಮೇಲರಿ ಬೇಡ. ಇಲ್ಲಿವರೆಗೂ ನಾವು ಬಡವರಿಗೆ ಮಾಡಿದ ತಪ್ಪಿನ ಎರವು ಇನ್ನು ಮುಂದೆ ಈ ಸಮಾಜದಲ್ಲಿ ರೈತನೇ ಜಗ ಮೆಚ್ಚಿದ ರೈತನೆಂದು ಬೆಳೆಯಿರಿ. ದೇವೇಂದ್ರ,
ಇಲ್ಲಿವರೆಗೂ ನನ್ನ ಮನೆತನಕ್ಕೆ ಕೊಡಬಾರದ ಕಷ್ಟವನ್ನು ಕೊಟ್ಟು ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿದ ಈ ನಿನ್ನ ಜೀವಕ್ಕೆ ಮುಗಿಯಿತು ಇವತ್ತು ನಿನ್ನ ಜೀವನ ಕತೆ. जय जय